ಊರಾಗ ಮಳೆ ಸಲುವಾಗಿ ಎಲ್ಲ ರೈತರು ಗ್ರಾಮಸ್ಥರು ಸೇರಿ ಕತ್ತಿ ಮದುವೆ ಮಾಡಕತ್ತಾರ್ರಿ. ಒಂದ್ಸಲ ಎಲ್ಲರೂ ಸೇರಿ ಹೋಗಿ ನೋಡ್ಕೊಂಬರಂಬರ್ರಿ. ಮಳೆಗಾಲ ಸರಿಯಾಗಿ ಆಗಲಿಲ್ಲ ಅಂತಂದ್ರೆ ಹಳ್ಳಿ ಕಡೆ ಕತ್ತಿ ಮದುವೆ ಮತ್ತು ಕಪ್ಪಿ ಮದುವೆ ಮಾಡೋದು ವಾಡಿಕೆ. ಅದನ್ನು ಮಾಡಿದ್ರೆ ಮಳೆ ಬೆಳೆ ಚೆನ್ನಾಗ್ತೈತಿ ಅಂಥೇಳಿ ನಮ್ಮೂರೊಳಗೂ ಕತ್ತಿ ಮತ್ತು ಕಪ್ಪಿಗಳನ್ನು ಸೇರಿಸಿ ಮದುವೆ ಮಾಡಿಸ್ಬೇಕು ಅಂಥೇಳಿ 2 ಕತ್ತಿ ತಂದ್ವಿ. 2 ಕಪ್ಪಿನ ಡಬ್ಬೆ ಹಾಕ್ಕೊಂಡು ಅವನು ಗಂಡ ಹೆಂಡತಿ ಅಂತಂದು ರೆಡಿ ಮಾಡಿದ್ವಿ. ಮನೆಗೆ ಹೋಗಿ ಎಲ್ಲ ಮನೆಗೂ ಅವ್ರು ಕೊಟ್ಟಂಥ ಕಾಣಿಕೆಗಳನ್ನ ತಗೊಂಡು ಬಂದ್ವಿ. ಊರಿನ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರಿ ಊರೊಳಗೆಲ್ಲ ಅಡ್ಡಾಡಿ ಕಾಣಿಕೆ ತಗೊಂಡ್ಬಂದು ಊರಾಗ ಮೆರವಣಿಗೆ ಮಾಡ್ಕೊಂಡು ಒಂದು ದೇವಸ್ಥಾನದ ಎದುರಿಗೆ ಕತ್ತಿಗಳ ಹೆಸರು ಮತ್ತು ಕಪ್ಪಿನ ಎರಡೂ ಗಂಡ ಹೆಂಡತಿ ಅಂತೇಳಿ ರೆಡಿ ಮಾಡಿ ಎಲ್ಲರೂ ಖುಷಿಯಿಂದ ಸೇರಿಸಿ ನಿಂತ್ಕೊಂಡು ಅರಿಶಿನ ಕುಂಕುಮ ಬಾಸಿಂಗ ಎಲ್ಲ ಚೆಂದಾಗಿ ಶೃಂಗಾರ ಮಾಡಿ ಅವಕ್ಕೆ ಮದುವೆ ಮಾಡಿ ನಾವು ಚೆಂದ ಶೃಂಗಾರ ಆಗಿ ಅವಕ್ಕೆ ತಾಳಿ ಕಟ್ಟಿಸಿ ಮಂತ್ರ ಹೇಳಿ ಅಕ್ಷತೆ ಕಾಳು ಹಾಕಿ ಅಂತಿದ್ರಾಗನ ಮತ್ತು ಗ್ರಾಮದವರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿ ಖುಷಿಪಟ್ಟು ಮಳೆ ಆಗಲಿಪ್ಪ ಅಂಥೇಳಿ ಹಣಪ್ಪು ಮುಡಿದರಿಗೆ ಕತ್ತಿ ಮದುವೆ ಮಾಡಿ ಕಪ್ಪಿದು ಮದುವೆ ಮಾಡಿ ಕಾರ್ಯಕ್ರಮ ಮುಗಿಸಿದ್ವಿ. ಅಂದಂಗೆ ಕಪ್ಪಿ ಮತ್ತು ಕತ್ತಿ ಮದುವೆ ಮಾಡಿದ ಮೇಲೆ ನಮ್ಮೂರಾಗಂತೂ 2 ದಿನ ಆಗ್ತಪ್ಪ. ಮಳೆ ಹಿಡ್ಕೊಂಡೈತಿ, ಸಣ್ಣಾಗಿ ಜೋರಾಗಿ ಬರ್ತೈತಿ, ಮತ್ತೊಂದು ಗಂಟೆಗೆ ನಿಂದಿರ್ತೈತಿ. ಮತ್ತು ಚೆಂದಾಗಿ ಮಳೆ ಬೆಳೆ ಆಗಲಿಪ್ಪ ಅಂತೇಳಿ ಕೇಳ್ಕೊಂತೀವಿ. ಹಂಗೆ ನಿಮ್ಮ ಊರೊಳಗೆ ಕತ್ತಿ ಮದುವೆ ಕಪ್ಪಿ ಮದುವೆ ಮಾಡಿದ್ರೆ ಕಮೆಂಟ್ ಮಾಡಿರಿ. ಹಂಗೆ ಈ ಕಪ್ಪಿ ಮತ್ತು ಕತ್ತಿ ಮದುವೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ ಊರ ಹಿರಿಯರು ಮತ್ತು ಹೆಣ್ಮಕ್ಳು ಎಲ್ಲ ಅಕ್ಕಂಗಿಯರು ಅಂತಂಗಳಿಗೆಲ್ಲರಿಗೂ ಈ ಕತ್ತಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದಂಥ ವ್ಯವಸ್ಥಾಪಕರು ಕೂಡ ಧನ್ಯವಾದ ಹೇಳ್ತಾ, ಈ ವಿಡಿಯೋ ಮಾಡಿದವರು ಕೂಡ ಒಂದು ಧನ್ಯವಾದ ಹೇಳ್ತಾ ಇದ್ದೀವಿ.